ಹಾಯ್ ಸ್ನೇಹಿತರೆ, ಇವಾಗ ಇಲ್ಲಿ ಒಂದು ಫಾರಮ್ ಬಂದಿದ್ದೀನಿ. ಇಲ್ಲಿ ಮೇಕೆ ಮತ್ತು ಟಗರು ಎರಡೂ ಸಾಕಿದ್ದಾರೆ. ಜೊತೆಗೆ ಇದೊಂದು ನೋಡ್ತಾ ಇರ್ಬೋದು ಬಂಡೂರು ಕುರಿ, ಇದು ಕೂಡ ಸಾಕಿದ್ದಾರೆ. ಪೂರ್ತಿ ವಿಡಿಯೋ ಮಾಡ್ತಿದ್ದೀನಿ ಈ ಫಾರಮ್ದು. ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಕಂಪ್ಲೀಟಾಗಿ ಎಲ್ಲ ವಾತ ಮತ್ತು ಹೆಣ್ಣಾಡು ಮತ್ತು ಮರಿ ಮತ್ತು ಟಗರುಗಳು, ಅಂದರೆ ಮಾಂಸದ ಟಗರು ಎಲ್ಲ ಇದ್ದಾವೆ. ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಈಗ ಒಂದು ಕಡೆಯಿಂದ ಫಸ್ಟ್ ಟಗರು ತೋರಿಸ್ತೀನಿ, ಆಮೇಲೆ ಆಡು ವಾತ ಎಲ್ಲ ತೋರಿಸ್ತೀನಿ. ನೋಡ್ಬೋದು ಈ ಟಗರುಗಳು, ಇವೆಲ್ಲ ಮಾಂಸಕ್ಕೆ ಟಗರು. ಇವು ನೋಡ್ಬೋದು, ಇವೆಲ್ಲ ಬಳ್ಳಾರಿ ಸೈಡು, ಸಿಂಧನೂರು ಸೈಡ್ ಮರಿಗಳು. ಇವೆಲ್ಲ ಏನಾದ್ರು ಮಟನ್ ಪರ್ಪಸ್ಗಷ್ಟೇ. ಇವು ನೋಡ್ಬೋದು, ಕೊಂಬಿದೆ ಇವಕ್ಕೆಲ್ಲ. ಹಾಗೆ ಇದು ಕೂಡ ಅದೇನೆ. ನೋಡ್ಬೋದು, ಇಲ್ಲಿ ಒಂದು 10 ಟಗರಿದ್ದಾವೆ. ಹಾಗೆ ಇದೊಂದು ಮರಿ ಇದೆ ನೋಡಿ, ಇದು ಬಂಡೂರು ಕ್ರಾಸ್. ಇದು ನೋಡ್ಬೋದು, ಇದು ಟಗರು ಮರಿ, ಇದು ಬಂಡೂರು ಕ್ರಾಸ್. ಇದು ನೋಡ್ಬೋದು, ಬಂಡೂರು ಮತ್ತು ಬಂಡೂರು ಕ್ರಾಸ್ ಎರಡು ಪಕ್ಕನೇ ಇದೆ. ಏನು ಡಿಫ್ರೆನ್ಸ್ ಅಂತ ನೋಡ್ಬೋದು. ಇದ್ರ ಲುಕ್ಕು, ಇದ್ರ ಬಾಡಿ ಲೆಂತು, ಹೈಟ್ಗೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ಗಂಡು ಮರಿ. ಇವೆಲ್ಲ ನಾಟಿ ಟಗರು. ಇವು ನೋಡ್ಬೋದು, ಒಣಮೇವು ಕೂಡ ತಿಂತವೆ, ಹಸಿ ಮೇವು ಏನು ಕೊಟ್ಟರು ತಿಂತವೆ. ಇವೆಲ್ಲ ಒಂದು 6 ತಿಂಗಳು 7 ತಿಂಗಳು ಮರಿಗಳು ಇವೆಲ್ಲ. ಸೊ ಈ ಫಾರಮ್ದು ಅಡ್ರೆಸ್ ಎಲ್ಲನೂ ಕೊನೆಯಲ್ಲೇ ಹೇಳ್ತೀನಿ. ಹಾಗೆ ನೋಡ್ಬೋದು, ಎಲ್ಲ ಒಳ್ಳೆ ದೊಡ್ಡ ದೊಡ್ಡ ಟಗರುಗಳೇ ಇವು. ಸೊ ಇವ್ರ ಹತ್ರ ಇವು 10 ಟಗರಿದ್ದಾವೆ. ಅದಾದಮೇಲೆ ಇದು ನೋಡ್ಬೋದು, ಇವೆಲ್ಲ ಇದು ಒಂದು ಮರಿ ಆಡು. ಸೊ ಇದ್ರ ಮರಿ ಇದು ಗಂಡು ಮರಿ ಇದು. ಹಾಗೆ ಇಲ್ಲೆಲ್ಲ ಮಲಗಿರೋವೆಲ್ಲ ಸಾಕು ಮರಿಗಳಿವು. ನೋಡ್ಬೋದು, ಎಲ್ಲ 2 ತಿಂಗಳು 1.5 ತಿಂಗಳು ಮರಿಗಳು ಇವೆಲ್ಲ. ನೋಡ್ಬೋದು, ಇದೊಂದು ಆಡು, ಒಳ್ಳೆ ಆಡಿದು, ಒಳ್ಳೆ ದೊಡ್ಡುಟ್ಟು. ಸೊ ಇವೆಲ್ಲ ಅದ್ರದ್ದೇ ಮರಿಗಳು, ಅಂದರೆ ಒಂದ್ರದ್ದಲ್ಲ, ಈ ಕಡೆ ತುಂಬ ಆಡುಗಳಿದ್ದಾವೆ, ಅದ್ರದ್ದೆಲ್ಲ ಸಪ್ರೇಟ್ ಮಾಡಿರೋದು. ನೋಡ್ಬೋದು, ಎಲ್ಲ ಮರಿಗಳು 2 ತಿಂಗಳು ಆ ರೇಂಜಲ್ಲಿದೆ. ಹೆಣ್ಣು ಮರಿ ಗಂಡು ಮರಿ ಎಲ್ಲ ಇದ್ದಾವೆ. ಇವು ಸಾಕು ಮರಿಗಳಿವು. ಹಾಗೆ ಇಲ್ಲಿ ನೋಡ್ಬೋದು, ಇವೆಲ್ಲ 4 ತಿಂಗಳು 5 ತಿಂಗಳು ಅಥವಾ 6 ತಿಂಗಳು ಇವೆಲ್ಲ. ಸೊ ನೋಡ್ಬೋದು, ಎಲ್ಲ ಆಲ್ರೆಡಿ ಹೆಚ್ಚು ಕಮ್ಮಿ ಸ್ವಲ್ಪ ಏಜ್ ಆಗಿದೆ ಇವು. ಇಲ್ಲಿ ಗಂಡು ಹೆಣ್ಣು ಎಲ್ಲ ಇದ್ದಾವೆ, ಎಲ್ಲ ನಾಟಿ ಆಡುಗಳೇ. ನೋಡ್ಬೋದು, ಎಲ್ಲ ಒಳ್ಳೆ ಲೆಂತ್ ಇದ್ದಾವೆ. ಈ ವಾತ ಇದು, ಸೊ ಈ ವಾತ ಇವೆಲ್ಲ ತುಂಬ ಲೆಂತ್ ಇರೋದು. ಇವು ಬಿತ್ತನೆಗಾಯ್ತವೆ. ಹಾಗೆ ಹೆಣ್ಣು ಮರಿಗಳು ಇವು. ನೋಡ್ಬೋದು, ಇವೆಲ್ಲ ನಾಟಿ ಆಡುಗಳಿವು. ಸೊ ಇವಾಗ ಯಾವ ಸೇಲ್ಗಿಲ್ಲ ಸದ್ಯಕ್ಕೆ. ಸೇಲ್ಗಿದ್ರೆ ಅವ್ರನ್ನ ಕೇಳ್ಬಿಟ್ಟು ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅಥವಾ ವಿಡಿಯೋ ಕೊನೆಯಲ್ಲಿ ಅವ್ರ ನಂಬರ್ ಸಿಗುತ್ತೆ, ಹಾಕಿರ್ತೀನಿ. ಸೊ ಅದನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಈ ಅಡ್ರೆಸ್ಸೆಲ್ಲ ಹೇಳಿರ್ತೀನಿ ಕೊನೆಯಲ್ಲಿ. ಸೊ ಇಲ್ಲಿ ಬಂದು ವಾತಗಳು ಇದ್ದಾವೆ, ವಾತಗಳೆಲ್ಲ ಸೇಲ್ಗಿದ್ರೆ ಅವರು ಕಾಂಟ್ಯಾಕ್ಟ್ ಮಾಡಿ, ಕೊನೆಯಲ್ಲಿ ಹಾಕಿರ್ತೀನಿ ನಂಬರು. ನೋಡ್ಬೋದು, ಇವೆಲ್ಲ ವಾತಗಳಿವು. ಎಷ್ಟು 6 ವಾತಗಳಿದ್ದಾವೆ. ಇದು ಕಪ್ಪು, ಇದು ಕೆಂಚು ವಾತ. ಈಗ ಇಲ್ಲಿರೋ 6 ವಾತಗಳು ಕೂಡ ದೊಡ್ಡವೆ, ಎಲ್ಲ ನಾಟಿ ವಾತಗಳು. ನೋಡ್ಬೋದು, ಇದು ಕೂಡ ವಾತ. ಹಾಗೆ ಇದು ಎಲ್ಲ ವಾತಗಳಿವು. ಇವು 6 ವಾತಗಳು. ಇವೇನಾದ್ರು ಸೇಲ್ಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕೇಳಿಬಿಟ್ಟು ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ತಗೊಳ್ಬೋದು. ಎಲ್ಲ ನಾಟಿ ವಾತಗಳು, ಎಲ್ಲ ಲೈವ್ ವೆಯ್ಟ್ ಒಂದು 30 kg ಬರುತ್ತೆ, 30-35 kg. ಸೊ ಕೂದ ಮೇಲೆ ಒಂದು 25 kg 26 kg ಮಾಂಸನೇ ಬರುತ್ತೆ. ನೋಡ್ಬೋದು, ಇದು ಹೆಣ್ಮರಿ ಇವೆರಡೂ.
ಇವೆರಡು ಒಂದು ನಾಲ್ಕೂವರೆ ತಿಂಗಳು ಆಗಿದೆ ಹೆಣ್ಮರಿ ಇವು. ಹಾಗೆ ಇಲ್ಲೊಂದು ಆಡಿದೆ, ಇದು ಕೂಡ ನಾಟಿ ಆಡು. ಮರಿ ಹಾಕಿದೆ, ಮರಿ ಎಲ್ಲೋ ಓಡಾಡ್ತಿದೆ, ಕಾಣ್ತಿಲ್ಲ ಅದು. ನೋಡ್ಬೋದು ಇವೆಲ್ಲ ಹೆಣ್ಣಾಡುಗಳಿವು, ಮರಿ ಹಾಕಿದೆ. ನೋಡ್ಬೋದು ಅಲ್ಲಿ ಮರಿ ನಿಂತಿದ್ದು, ಒಳ್ಳೆ ಲೆಂತು ವೈಟ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಅದು ಆಡು, ಮರಿ ಆಡು. ಈ ಆಡು ಮರಿ ಹಾಕಿದೆ, ಮರಿ ಆ ಕಡೆ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಆ ಕೊನೆಯಲ್ಲಿ ನಿಂತಿರೋ ಆಡ್ದು ಮರಿ ಅಲ್ಲೇ ಇದೆ, ಅದನ್ನು ತೋರಿಸ್ತೀನಿ ಈಗ ಹೇಗೆ ಹುಟ್ಟಿದೆ ಮರಿ ಅಂತ. ತುಂಬ ಲೆಂತು ಹೈಟ್ ಎಲ್ಲ ಚೆನ್ನಾಗಿದೆ ನೋಡಿ. ಅದೇ ಮರಿ ತುಂಬ ಹೈಟಾಗಿದೆ. ಈ ಮರಿ ಈ ಆಡ್ದು, ಆ ಮರಿ ನಿಂತಿದ್ದಿಲ್ಲ ಚಿಕ್ಕದು, ನೋಡ್ಬೋದು ಎಷ್ಟು ಲೆಂತ್ ಇದೆ, ಹೈಟ್ ಎಲ್ಲ. ಅದು ಇದ್ರ ಮರಿ. ಎಲ್ಲ ದೊಡ್ಡ ದೊಡ್ಡ ಆಡುಗಳು ಇವು. ಹಾಗೆ ಇವೆಲ್ಲ ಆಡುಗಳು ಇವು, ನೋಡ್ಬೋದು ಇಲ್ಲಿದೆ. ಹಾಗೆ ಇವೆಲ್ಲ ಇಲ್ಲಿರೋವೆಲ್ಲ ಆಡು, 11 ಆಡಿದ್ದಾವೆ ಇವು. ಇವೆಲ್ಲ ದೊಡ್ಡ ಆಡು, ಇವೆಲ್ಲ ಮರಿ ಹಾಕಿ ಮರಿಗಳೆಲ್ಲ ಸಪ್ರೇಟ್ ಮಾಡಿದ್ದಾರೆ ಇವು. ಇಲ್ಲೂ ಒಂದು ಮನಗಿದೆ. ನೋಡ್ಬೋದು ಇವೆಲ್ಲ ಅವತ್ತದೇ ಮರಿಗಳು ಎಲ್ಲ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ. ಒಂದು ಆಡಿದೆ ಇಲ್ಲಿ. ಸೊ ಈ ಫಾರಮ್ದು ಈಗ ಅಡ್ರೆಸ್ ಹೇಳ್ತೀನಿ. ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ, ಮಂಡ್ಯದಿಂದ ಕೊತ್ತತ್ತಿ ಬೇವನಹಳ್ಳಿಗೆ ಹೋಗೋ ರೂಟಲ್ಲಿ, ಬೇವನಹಳ್ಳಿಗೆ ಹೋಗೋಕ್ಕೆ ಮೊದಲು ಜಡ್ಸ್ ಕಾಲೋನಿ ಮಾಡ್ತಿದ್ದಾರೆ. ಆ ಜಡ್ಸ್ ಕಾಲೋನಿ ಮಾಡೋ ರೋಡಲ್ಲೇ ಒಂದು 3/4 ಕಿಲೋಮೀಟ್ರ್ ಒಳಗಡೆಗೆ ಬಂದರೆ ಅಲ್ಲೇ ಇರೋದು ಈ ಫಾರಮ್ಮು. ಹಾಗೆ ಇವ್ರ ಹತ್ರ ಒಂದು ಸಿಂಗಲ್ ಬಂಡೂರು ಟಗರು ಹೆಣ್ಣು ಕುರಿ ಇದೆ. ಹಾಗೆ ಇದು ಬಂಡೂರು ಕ್ರಾಸ್ ಟಗರು ಮರಿ ಇದು. ಸೊ ನೋಡ್ಬೋದು ಇವರು ಟಗರು ಮತ್ತು ಆಡು ಎರಡೂ ಕೂಡ ಸಾಕ್ತಿದ್ದಾರೆ. ಏಕೆಂದರೆ ಒಂದನ್ನೇ ನಂಬ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಟಗರು ಆಡು ಎರಡೂ ಇದ್ದರೆ ಟಗರುಗಳು ದಪ್ಪ ಆದ ತಕ್ಷಣ ಅವು ಮಾರ್ಕೊಳ್ತಾರೆ. ಇವೆಲ್ಲ ವಾತಗಳು, 6 ವಾತ ನೋಡ್ಬೋದು. ಎಲ್ಲ ಒಳ್ಳೆ ಲೆಂತು ಹೈಟ್ ಇರೋ ವಾತಗಳು ಇವು, ಒಳ್ಳೆ ನಾಟಿ ವಾತ. ಸುಮ್ಮನೆ ನೋಡ್ಬೋದು ಎಷ್ಟು ಫ್ರೆಂಡ್ಲಿ ಆಗಿದ್ದಾವೆ. ಯಾರು ಸಾಕಬೇಕು ಮನೇಲಿ ಏನಾದ್ರು ತೊಗೋಬೋದು, ತರಲೆ ಎಲ್ಲ ಮಾಡಲ್ಲ ಇವು. ಸರಿ, ಆಯ್ತು. ಸೊ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ಓಕೆ ಸ್ನೇಹಿತರೆ, ಬಾಯ್.